ಶಿವಮೊಗ್ಗದ ಪ್ರತಿಷ್ಠಿತ ಶ್ರೀ ಬಸವೇಶ್ವರ ಪಟ್ಟಣ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರ ಚುನಾವಣೆ ಇದೇ ತಿಂಗಳ 12ರಂದು ನಡೆಯಲಿದೆ. ಈ ಚುನಾವಣೆಯಲ್ಲಿ ಹಾಲಿ ಆಡಳಿತ ಮಂಡಳಿಯವರನ್ನೇ ಮತ್ತೊಮ್ಮೆ ಚುನಾಯಿಸಿ ಎಂದು ಹಾಲಿ ಅಧ್ಯಕ್ಷ ಎಂಆರ್ ಪ್ರಕಾಶ್ ಕೋರಿದ್ದಾರೆ. ಹಾಲಿ ಮಂಡಳಿಯ 10 ಜನ ಹಾಗೂ 6 ಜನ ಯುವ ಉತ್ಸಾಹಿ ಜನರ ತಂಡವನ್ನೇ ಮತ್ತೊಮ್ಮೆ ಆಯ್ಕೆ ಮಾಡಿ ನಾವು ಸೊಸೈಟಿಯ ಸರ್ವತೋಮುಖ ಬೆಳವಣಿಗೆಗೆ ಬದ್ಧರಿದ್ದೇವೆ ಎಂದು ಪ್ರಕಾಶ್ ಕೋರಿದ್ದಾರೆ. ಇನ್ನು ಚುನಾವಣೆಗೆ ಸ್ಪರ್ಧಿಸಿರುವ ನಾಗರಾಜಯ್ಯ, ಡಾಕ್ಟರ್ ದಿನೇಶ್, ಚನ್ನಬಸಪ್ಪ ಇನ್ನಿತರರು ಭಾಗಿಯಾಗಿದ್ದರು. ಇವತ್ತು ಈ ವರ್ಷದ 2020-25 ಚುನಾವಣೆಯ ವಿಶೇಷತೆ ಏನೆಂದರೆ 2025ಕ್ಕೆ ನಮ್ಮ ಬಸವೇಶ್ವರ ಪಟ್ಟಣ ಪತ್ತಿನ ಸಂಘ ಸಹಕಾರ ಸಂಘವು 100 ವರ್ಷ ತುಂಬುತ್ತೆ, 100ರ ಪ್ರಾಯವಾಗುತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ಚುನಾವಣೆಯನ್ನು ನಾವು ನಡೆಸ್ತಾ ಇರೋ ಉದ್ದೇಶ ಏನು ಅಂತ ಹೇಳಿದ್ರೆ, ನಾವು ಈ 30 ತಿಂಗಳಲ್ಲಿ ನಾನು ಮಾಡಿದಂಥ ಕೆಲಸ ಮತ್ತು ಈ ಹಿಂದೆ 10 ವರ್ಷದ ಹಿಂದೆ ನಾನು ಅಧ್ಯಕ್ಷ ಆದಾಗ ಒಂದು CITV ನಿವೇಶನವನ್ನು ಮಂಜೂರು ಮಾಡಿಕೊಂಡಿದ್ವಿ. ಅದರಲ್ಲಿ ಕಟ್ಟಡವನ್ನು, ಸಭಾಭವನ ಮತ್ತು ಆಫೀಸ್ ಕಚೇರಿಯನ್ನು ಕಟ್ಟಡ ನಿರ್ಮಾಣ ಮಾಡ್ತಾ ಇದ್ದೀವಿ. ಆದ್ದರಿಂದ ಈ ಸಮಯದಲ್ಲಿ 100 ವರ್ಷ ಆದಾಗ ಏನಾಗುತ್ತೆ ಅಂದರೆ, ಹಿಂದಿನಿಂದಲೂ ಒಂದು ಚುನಾವಣೆಯಲ್ಲಿ ಮಾಡ್ಕೊಂಬಂದವರು ತುಂಬ ಜನ ಇದ್ದಾರೆ. ಯಾರೂ ಸಹ ಹೊಸೊಬ್ಬರು ಈ ಚುನಾವಣೆಯಲ್ಲಿ ಗೆಲ್ಲದೇ ಆಗದೇ ಇರುವಂಥ ಒಂದು ಪರಿಸ್ಥಿತಿ ಬಂದಿತ್ತು. ಈ 100 ವರ್ಷ ಆದಮೇಲೆ ಇನ್ನೂ 100 ವರ್ಷವೂ ಸೊಸೈಟಿ ಬಾಳಬೇಕು ಅಂತ ಹೇಳಿದ್ರೆ ಈ ವ್ಯವಸ್ಥೆಯಲ್ಲಿ ಮತ್ತು ಯುವ ಪೀಳಿಗೆನೂ ಸಹ ಇದು ಬರಬೇಕು ಅಂತ ಹೇಳಿ ನಾನು ಮಾಡಿದಂಥ ಒಂದು ಕೆಲಸವನ್ನು ಮತದಾರರಾದಂಥ ಸಹಕಾರಿ ಬಂಧುಗಳಲ್ಲಿ ಕೇಳೋದಕ್ಕೋಸ್ಕರ ಈ 6 ಜನರ ಯುವ ತಂಡವನ್ನು ಕಟ್ಟಿಕೊಂಡು 10 ಜನರ ಒಂದು ಚುನಾವಣೆಗೆ ಸ್ಪರ್ಧಿಸಿದ್ದೇವೆ. ಸೊಸೈಟಿಯು ಸಹ 100 ವರ್ಷ ಮುಗಿತಿರೋದ್ರಿಂದ ಹೊಸ ಪೀಳಿಗೆ ಒಂದು ಬರಬೇಕು ಅಂತ ಹೇಳಿ ನಾನು ಆಸೆಪಟ್ಟು, ನನ್ನ ಸಂಗಡಿಗರು ಏನು ನಿಂತಿದ್ದಾರೆ ಇವರೆಲ್ಲರೂ ಸಹ ಎಲ್ಲ ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿಕೊಂಡು ಸಕ್ರಿಯವಾಗಿ ಭಾಗವಹಿಸ್ತಾರಾಗಿರೋದ್ರಿಂದ ಆ ಥರದ ಒಂದು ತಂಡವನ್ನು ರಚನೆ ಮಾಡಿಕೊಂಡು ನಾವು MR ಪ್ರಕಾಶ್ ನಾನು ಅಧ್ಯಕ್ಷ, ಚನ್ನಬಸಪ್ಪ ಉಪಾಧ್ಯಕ್ಷ, ನಾಗರಾಜಯ್ಯ ನಿರ್ದೇಶಕ, ಡಾಕ್ಟರ್ ದಿನೇಶ್ ನಿರ್ದೇಶಕರು, ಹಾಗೆ ಹುಂಬಿ ಮಹೇಶ್ ಮೂರ್ತಿ, SP ಲೋಕೇಶು, ಮತ್ತು ಗೀತಾ ರವೀಂದ್ರ ಮತ್ತು ಶೋಭಾ ಮತ್ತು ಈ ರೀತಿಯಾದ ಒಂದು ವಿ ರಾಜಪ್ಪ ಇವ್ರನ್ನೆಲ್ಲ ಸೇರಿಸ್ಕೊಂಡು 6 ಜನ, 4 ಜನ ನಾವು, 6 ಜನ ಹೊಸಬರನ್ನು ಸೇರಿಸ್ಕೊಂಡು ಚುನಾವಣೆಗೆ ಸ್ಪರ್ಧಿಸ್ತಾ ಇದ್ದೀವಿ. ಏಕೆಂದರೆ ನಾನು ಮಾಡುತ್ತಿರುವ ಎಲ್ಲ ಕೆಲಸಗಳನ್ನು, ಕಟ್ಟಡ ನಿರ್ಮಾಣ ಕೆಲಸವಾಗಲಿ, ಅಭಿವೃದ್ಧಿಯ ಕೆಲಸವನ್ನಾಗಲಿ, ಅಲ್ಲದೆ ಮುಂದಿನ ಸಾಲಿನಲ್ಲಿ ಜನರಲ್ ಬಾಡಿಯಲ್ಲಿ ನಾನು 1 ಲಕ್ಷ ರೂಪಾಯಿ ಸಾಲವನ್ನು ಮಂಜೂರು ಮಾಡೋಕ್ಕೆ ಜನರಲ್ ಬಾಡಿಯಲ್ಲಿ ಆದೇಶ ತೊಗೊಂಡಿದ್ದೀನಿ. ಇದನ್ನೆಲ್ಲ ಮಾಡೋದಕ್ಕೆ ಒಗ್ಗಟ್ಟಿನ ಒಂದು ಗುಂಪು ಬೇಕು. ತಾವೆಲ್ಲರೂ ಆಶೀರ್ವಾದ ಮಾಡಿ ಈ ಗುಂಪನ್ನು ಗೆಲ್ಲಿಸಿಕೊಟ್ಟರೆ ಸೊಸೈಟಿಯು 100 ವರ್ಷದ ಅವಧಿಯಲ್ಲಿ ಒಂದು ಕಟ್ಟಡ ನಿರ್ಮಾಣ ಮಾಡಿ ಅಭಿವೃದ್ಧಿಯನ್ನು ಮಾಡುತ್ತೇವೆ. ಆದರೆ ಎಲ್ಲರೂ ಯಾವುದನ್ನು ಓಟನ್ನು ಹಂಚದೆ ಎಲ್ಲ ನಮ್ಮ 10 ಮತಗಳನ್ನು ಕೊಟ್ಟು ನಮ್ಮನ್ನು ಜಯಶೀಲನ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಆದ್ದರಿಂದ ಇವತ್ತಿನ ಈ ಪ್ರಸನ್ನ ಸಭೆಯನ್ನು ಕರೆದು ಮಾಧ್ಯಮದ ಮುಖಾಂತರ ನಮ್ಮ ಸದಸ್ಯರುಗಳಿಗೆ ತಿಳಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದೀನಿ ಅಂತೇಳಿ ಈ ಮೂಲಕ ನಿಮ್ಮಲ್ಲಿ ತಿಳಿಸ್ತಾ ಇದ್ದೀನಿ.